guys, welcome back to our channel ಶುಭನುಡಿ ಕನ್ನಡ ಬ್ಲಾಗ್ಸ್. ನಾನು ಸುನೀತಾ. ಇವತ್ತು ನಾನೊಂದು ಇಮ್ಯುನಿಟಿ ಬೂಸ್ಟರ್ ಕಷಾಯ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಕೋವಿಡ್-19 ಹೇಗೆ ಈ ಪ್ಯಾಂಡಮಿಕ್ ಹೇಗೆ ಸ್ಪ್ರೆಡ್ ಆಗ್ತಾ ಇದೆ ಅಂತ ನಿಮ್ಗೂ ಎಲ್ಲರಿಗೂ ಗೊತ್ತು. ಒಂದು ಪ್ಯಾಂಡಮಿಕ್ ಇಂದ ಇದು ಸೆಕೆಂಡ್ ವೇವ್ ನಮ್ಗೆ ಬಂದು ಅಪ್ಪಳಿಸ್ತಾ ಇದೆ. ಸೊ ಈ ಟೈಮಲ್ಲಿ ಮತ್ತೆ ಲಾಕ್ ಡೌನ್ ಸ್ಟಾರ್ಟ್ ಆಗೋಗಿದೆ. ನಾವು ಎಷ್ಟು ಸೇಫ್ ಆಗಿ ಇರ್ಬೇಕು ಅಂದ್ರೆ ಅಷ್ಟು ಸೇಫ್ ಆಗಿರ್ಬೇಕು. ಈ ಒಂದು ಪ್ಯಾಂಡಮಿಕ್ ಇಂದ ನಾವು ಸೇಫ್ ಆಗಿರ್ಬೇಕು ಅಂದ್ರೆ ನಾವು ಪಾಲಿಸಬೇಕಾಗಿರೋದು 3 ವಿಷಯಗಳು. ಫಸ್ಟ್ ಬಂದು ಸೋಷಿಯಲ್ ಡಿಸ್ಟೆನ್ಸಿಂಗ್, ಸೆಕೆಂಡ್ ಬಂದು ನಾವು ಹ್ಯಾಂಡ್ಸ್ ನ ಮತ್ತೆ ವಾಶ್ ಮಾಡ್ತಾ ಇರ್ಬೇಕು, ಥರ್ಡ್ ಒನ್ ಬಂದು ಮಾಸ್ಕ್. ನಾವು ಒಂದ್ ವೇಳೆ ಹೊರಗಡೆ ಹೋಗ್ಬೇಕಾಗಿ ಬಂದ್ರೆ ಕೂಡ ನಾವು ಮಾಸ್ಕ್ ನ ಹಾಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ನಾವು ಮನೆಯಲ್ಲಿ ಹೆಲ್ದಿ ಆಗಿರೋ ಫುಡ್ ನ, ಹೆಲ್ದಿ ಆಗಿರೋ ಒಂದು ಡ್ರಿಂಕ್ಸ್ ನ ಮಾಡಿ ಕುಡಿತಾ ಇದ್ರೆ ನಮ್ಮ ಇಮ್ಯುನಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ನಮ್ಗೆ ಕೊರೋನಾ ಬಂದ್ರೂ ಕೂಡ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಸೊ ಅದಕ್ಕೆ ಅಂತಾನೆ ನಾನು ಇವತ್ತೊಂದು ಕಷಾಯ ಮಾಡ್ತಾ ಇದ್ದೀನಿ. ಈ ಒಂದು ಡ್ರಿಂಕ್ ನ ಕುಡಿಯೋದ್ರಿಂದ ಏನಂದ್ರೆ ನಮ್ಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಅಂದ್ರೆ ರೋಗ ನಿರೋಧಕ ಶಕ್ತಿ ಅಂತ ಏನ್ ಹೇಳ್ತೀವಿ, ಇದು ಕೂಡ ಜಾಸ್ತಿ ಆಗುತ್ತೆ. ಪಡೋ ಅಗತ್ಯ ಏನಿಲ್ಲ. ನಾವು ಬೇಕಾಗಿರೋ ಪ್ರಿಕಾಷನ್ಸ್ ಎಲ್ಲ ತಗೊಂಡ್ರೆ ನಾವ್ ಈ ಒಂದು ಪ್ಯಾಂಡಮಿಕ್ ಇಂದ ದೂರ ಇರ್ಬೋದು. ಸೊ ಓಕೆ, ಹಾಗಾದ್ರೆ ಯಾಕಿನ್ನು ಲೇಟ್ ಅಲ್ವಾ? ಈ ಒಂದು ಕಷಾಯ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಇವೆಲ್ಲವನ್ನ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಎಲ್ಲಾ ವಿಡಿಯೋಸ್ ಒಂದ್ಸಲಿ ನೋಡಿ. ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ. ಮಿಸ್ ಆಗದೆ ನೀವು ನನ್ನ ಎಲ್ಲಾ ವಿಡಿಯೋಸ್ ನ ನೋಡ್ಬೋದು. ನಾನು ಇವತ್ತು ಮಾಡ್ತಾ ಇರೋ ಒಂದು ಕಷಾಯ ತುಂಬಾನೇ ಹೆಲ್ದಿ, ಹಾಗೆ ಇದರ ನ್ಯೂಟ್ರಿಷನಲ್ ವ್ಯಾಲ್ಯೂಸ್, ಇದ್ರ ಬೆನಿಫಿಟ್ಸ್ ಎಲ್ಲ ನಾನು ಕಷಾಯ ಮಾಡ್ತಾ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೇನೆ ಡಿಫರೆಂಟ್ ಟೈಪ್ಸ್ ಆಫ್ ಕಷಾಯ ನೋಡೇ ಇರ್ತೀರಾ ಇದುವರೆಗೂ. ಆದ್ರೆ ಈ ಒಂದು ಕಷಾಯ 100% ಹೆಲ್ಪ್ ಆಗುತ್ತೆ. ನಾನಿವತ್ ಮಾಡ್ತಾ ಇರೋ ಎಲ್ಲಾ ಇಂಗ್ರೀಡಿಯೆಂಟ್ಸ್ ನ್ಯಾಚುರಲ್. ಇದನ್ನ ಆಯುರ್ವೇದಿಕ್ ಕಷಾಯ ಅಂತ ಕೂಡ ನೀವು ಬೇಕಂದ್ರೆ ಕರಿಬಹುದು. ಇದು ತುಂಬಾ ಹೆಲ್ದಿ ಇರುತ್ತೆ. ಓಕೆ, ಹಾಗಾದ್ರೆ ಯಾಕೆ ಇನ್ನು ಲೇಟ್ ಮಾಡೋದಲ್ವಾ? ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ನಾವು ಇಂಡಿಯನ್ಸ್ ಎಷ್ಟು ಅದೃಷ್ಟವಂತರು ಅಂದರೆ ನಮ್ಮ ಮನೆಯಲ್ಲಿ ಯೂಸ್ ಮಾಡೋ ಸ್ಪೈಸಸಲ್ಲಿ ಎಲ್ಲ ಮೆಡಿಸಿನಲ್ ವ್ಯಾಲ್ಯೂಸ್ ಇರುತ್ತೆ. ಬಟ್ ಆದರೆ ನಮಗದು ಗೊತ್ತೇ ಇರೋದಿಲ್ಲ. ಬನ್ನಿ ಇವತ್ತು ಇದನ್ನೆಲ್ಲನ ಯೂಸ್ ಮಾಡಿಕೊಂಡು ಕೊರೋನಾ ಕಷಾಯ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವತ್ತು ನಾನು ಈ ದೊಡ್ಡ ಪಾತ್ರೆ ಏನು ಯೂಸ್ ಮಾಡ್ತಾ ಇದ್ದೀನಿ, ಇದು ಕೆಮ್ಮಿಗೆ ತುಂಬ ಒಳ್ಳೆಯದು. ಡೆಫಿನೆಟ್ ಆಗಿ ಇದು ನೀವು ಕೂಡ ಯೂಸ್ ಮಾಡಿ. ಹಾಗೆ ವೀಳ್ಯದೆಲೆ ಬಗ್ಗೆ ನಾನು ಹೇಳ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ಆಯುರ್ವೇದದಲ್ಲಿ ಇದಕ್ಕೆ ಎಷ್ಟು ಮಹತ್ವ ಇದೆ ಅಂದರೆ ಇದನ್ನು ಎಲ್ಲ ಒಂದು ಕಷಾಯಗಳಲ್ಲಿ, ಎಲ್ಲ ಒಂದು ಮೆಡಿಸಿನ್ಸಲ್ಲೂ ಯೂಸ್ ಮಾಡ್ತಾರೆ. ಹಾಗೆಯೇ ಇನ್ನು ತುಳಸಿ ಕೂಡ ಅಷ್ಟೇ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಮ್ಮು ನೆಗಡಿಗೆ ತುಂಬ ಒಳ್ಳೆಯದು. ಇನ್ನು ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಏಲಕ್ಕಿ, ಶುಂಠಿ, ಜೀರಿಗೆ, ಲವಂಗ, ಕರಿಮೆಣಸು, ಚಕ್ಕೆ, ಅರಿಶಿನ, ಹಾಗೆ ನಿಂಬೆಹಣ್ಣು ಮತ್ತು ಜೇನುತುಪ್ಪ ಕೂಡ ಬೇಕಾಗುತ್ತೆ. ನಮಗೆ ಈ ಎಲ್ಲ ಐಟಮ್ಸು ಬೇಕಾಗುತ್ತೆ. ನಾನು ಮನೆಯಲ್ಲಿ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕರಿಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಚಕ್ಕೆ ಪುಡಿ ಇದೆ ಮನೆಯಲ್ಲಿ ಆಲ್ರೆಡಿ. ಸೊ ಅದಕ್ಕೆ ಈ 3 ಮಾತ್ರ ಪೌಡರ್ ಮಾಡಿದ್ದೀನಿ. ಮಿಕ್ಕಿದೆಲ್ಲ ಐಟಮ್ಸು ನಾನು ಹಾಗೇನೆ ಹಾಕ್ತೀನಿ. ವೀಳ್ಯದೆಲೆನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನಮಗೆ 1 ಗ್ಲಾಸಷ್ಟು ಕಷಾಯ ಬೇಕು ಅಂದರೆ 2 ಗ್ಲಾಸ್ ನೀರು ಇಟ್ಕೊಬೇಕಾಗುತ್ತೆ. 1:2 ರೇಷಿಯೋಲ್ಲಿ. ಯಾಕಂದರೆ ನಾವು ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಅರ್ಧ ಕಮ್ಮಿ ಆಗೋಗುತ್ತೆ ನೀರು. ನೋಡಿ, ಈಗ ನಾನು ವೀಳ್ಯದೆಲೆ ಮತ್ತು ದೊಡ್ಡ ಪತ್ರೆ ಎಲೆ ಹಾಗೆಯೇ ತುಳಸಿನ ಹಾಕಿ ಆ ಬಾಯ್ಲ್ ಆಗ್ತಾ ಇರೋ ನೀರಿಗೆ ಹಾಕಿ ಚೆನ್ನಾಗಿ ಇನ್ನು ಕುದಿಸ್ಕೊತಾ ಇದ್ದೀನಿ. ಇದರ ರಸ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಇದಕ್ಕೆ ಚಕ್ಕೆಯ ಪುಡಿನ, ಹಾಗೆ ಮೆಣಸಿನ ಪುಡಿ ಮತ್ತು ಏಲಕ್ಕಿಯ ಪುಡಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಬೇಕು ಇದು. ಇದಕ್ಕೆ ಸ್ವಲ್ಪ ಲವಂಗನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಈಗ ಶುಂಠಿಯನ್ನು ನಾವು ಚೆನ್ನಾಗಿ ಜಜ್ಕೊಂಡು ಇದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಬೇಕಾಗುತ್ತೆ.
ಇದು ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯದು. ನಾವಿವತ್ತು ಯೂಸ್ ಮಾಡ್ತಾ ಇರೋ ಚಕ್ಕೆ ಡಯಾಬಿಟಿಸ್ ಇರೋರಿಗೆ ತುಂಬ ಒಳ್ಳೆಯದು. ಏಲಕ್ಕಿಯಿಂದ ಬ್ಲಡ್ ಪ್ರೆಷರ್ ಇರೋರಿಗೆ ತುಂಬ ಒಳ್ಳೆಯದು. ನಾವು ಇವತ್ತು ಯೂಸ್ ಮಾಡ್ತಾ ಇರೋ ಪ್ರತಿಯೊಂದು ಸ್ಪೈಸಸಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಆ್ಯಂಟಿ ಇನ್ಫ್ಲಾಮೇಟ್ರಿ, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರುತ್ತೆ. ಇದು ವೈರಸ್ನ ಓಡಿಸೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ನಮಗೆ. ಕೊರೋನಾ ಮೆಡಿಸಿನ್ಸಲ್ಲೂ ಕೂಡ ಯೂಸ್ ಮಾಡ್ತಾ ಇರೋವಂತಹ ಅರಿಶಿಣದ ಬಗ್ಗೆ ನಾನು ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆನೇ ಇಲ್ಲ. ಇದು ವರ್ಲ್ಡ್ ವೈಡ್ ಎಲ್ಲರಿಗೂ ಗೊತ್ತಿರೋ ವಿಷಯ, ಇದ್ರ ಬೆನಿಫಿಟ್ಸ್ ಏನು ಅಂತ. ಈಗ ಕಷಾಯ ರೆಡಿ ಆಗಿದೆ. ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು. ಉಗುರು ಬೆಚ್ಚಗಿದ್ದಾಗ ನಾವು ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನಾವಿದು ನೀರು ಸ್ವಲ್ಪ ಬೆಚ್ಚಗಿದ್ದಾಗ ಆ್ಯಡ್ ಮಾಡಬೇಕು. ಯಾಕೆ ಅಂದರೆ ನಾವು ತುಂಬ ಬಿಸಿ ಇರೋ ನೀರಿಗೆ ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸ ಹಾಕಿದ್ರೆ ಅದು ಅದರ ಪ್ರಾಪರ್ಟೀಸ್ನೇ ಕಳ್ಕೊಳ್ಳುತ್ತೆ. ನಾನು ಈಗಾಗಲೇ ನಿಮಗೆ ಒಂದು ವಿಡಿಯೋ ಅಲ್ಲಿ ಇದನ್ನು ಹೇಳಿದ್ದೀನಿ. ಕೊರೋನಾದಂಥ ಕಾಯಿಲೆನೂ ಕೂಡ ಓಡಿಸುವಂತಹ ಹೆಲ್ದಿಯಾಗಿರೋ ಕಷಾಯ ರೆಡಿಯಾಗಿದೆ. ಏನು ಕೊಟ್ಟರು ಚೆನ್ನಾಗಿರುತ್ತೆ ಬಿಡು. ಕಷಾಯ ಕೂಡ ಚೆನ್ನಾಗಿದೆ ಅಂತೀಯ ಅಂದರೆ ನೀನು ಗ್ರೇಟ್. ನೋಡಿದ್ರಿ ಅಲ್ವಾ ಕಷಾಯ ಹೇಗ್ ಮಾಡ್ಕೋಬೇಕು ಅಂತ. ಡೆಫಿನೆಟ್ ಆಗಿ ಈ ಒಂದು ಕಷಾಯನ ಡೈಲಿ ನೀವು ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ. ಇದು ಇಮ್ಯುನಿಟಿನ ಡೆವಲಪ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನ ಎಲ್ಲಾ ಏಜ್ ಅವರು ಕುಡಿಬಹುದು. 1 ವರ್ಷದ ಮೇಲೆ ಇರೋ ಮಕ್ಕಳಿಗೆ ಒಂದು 5 ml 10 ml ಆ ರೀತಿ ಕೊಡಿ. 3 years ಅಬೋವ್ ಇರೋ ಮಕ್ಕಳಿಗೆ ಒಂದು ಚಿಕ್ಕ ಗ್ಲಾಸ್ ಅಲ್ಲಿ ಹಾಕೊಡ್ಬಹುದು. ಇದು ತುಂಬಾ ಒಳ್ಳೇದು ಹೆಲ್ತ್ಗೆ. ಗೈಸ್ ನೋಡಿದ್ರಿ ಅಲ್ವಾ ಹೇಗೆ ಕಷಾಯ ಮಾಡ್ಕೊಳ್ಳೋದು ಅಂತ. ನಮ್ಮ ಪ್ರತಿ ವಿಡಿಯೋ ಅಲ್ಲಿ ಒಂದು ಶುಭ ನುಡಿ ಇರುತ್ತಲ್ವಾ. ಇವತ್ತಿನ ಶುಭ ನುಡಿ ಏನಪ್ಪಾ ಅಂದ್ರೆ, ಈ ಕೊರೋನಾ ಏನ್ ಪ್ರೂವ್ ಮಾಡ್ಬಿಡ್ತು ಅಂದ್ರೆ, ನಾವು ಕೆಲ್ಸಕ್ಕೆ ಹೋಗೋ ಜಾಗ ಆಗಿರ್ಬೋದು, ಜಿಮ್ ಆಗಿರ್ಬೋದು, ಅಥವಾ ಮಾಲ್ಸ್, ಆಚೆ ಸೊಸೈಟಿ ಏನಾದ್ರೂ ಆಗಿರ್ಲಿ, ನಮ್ಗೆ ಶಾಶ್ವತ ಅಲ್ಲ. ನಮ್ಗೆ ಶಾಶ್ವತವಾಗಿರೋದೇನಪ್ಪಾ ಅಂದ್ರೆ ನಮ್ಮ ಫ್ಯಾಮಿಲಿ, ನಮ್ಮ ಮನೆ ಅಷ್ಟೇ ಅಲ್ವಾ. ಈ ಶುಭ ನುಡಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಐ ಹೋಪ್ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಾ ಇದ್ದೀನಿ. ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹಾಗಾದ್ರೆ ನಾನು ನಿಮ್ಮನ್ನ ನನ್ನ ನೆಕ್ಸ್ಟ್ ವಿಡಿಯೋ ಅಲ್ಲಿ ಮೀಟ್ ಆಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.